ಸೋನಾಲಿಕಾ ಟ್ರ್ಯಾಕ್ಟರ್ಸ್ನ ಸರ್ವಿಸ್ ಮತ್ತು ಮೇಂಟೆನೆನ್ಸ್ ಮಾಡುವ ಸರಿಯಾದ ವಿಧಾನ. ಸೋನಾಲಿಕಾ ನಮ್ಮ ಡೀಲರ್ಸ್ನ ಸರ್ವಿಸ್ ಟೀಮ್ ಮತ್ತು ಕೆಲಸಗಾರ ಸಂಗಾತಿಗಳೇ. ಇಂಟರ್ನ್ಯಾಷನಲ್ ಟ್ರ್ಯಾಕ್ಟರ್ಸ್ ಲಿಮಿಟೆಡ್ ಸೋನಾಲಿಕಾ ಬ್ರ್ಯಾಂಡಿನ ಟ್ರ್ಯಾಕ್ಟರ್ಸ್ ತಯಾರಿಸುವವರು. ತಮಗೆಲ್ಲರಿಗೂ ಮ್ಯಾನೇಜ್ಮೆಂಟ್ನ ವತಿಯಿಂದ ತಮ್ಮ ಕಾರ್ಯಕುಶಲತೆಗಾಗಿ ಹಾರ್ದಿಕ ಅಭಿನಂದನೆಗಳು. ನಮ್ಮ ಉತ್ತಮ ಪರ್ಫಾರ್ಮೆನ್ಸ್ನ ಕಾರಣದಿಂದ ಸೋನಾಲಿಕಾ ಟ್ರ್ಯಾಕ್ಟರ್ಸ್ ವಿಶ್ವದ ಎಲ್ಲೆಡೆ ಕೀರ್ತಿ ಸ್ಥಾಪಿಸಿದೆ. ನಮ್ಮ ಈ ಫಿಲ್ಮ್ ನಿಮಗೆ ಮತ್ತು ನಮ್ಮ ಅಮೂಲ್ಯ ಗ್ರಾಹಕರಿಗೆ ಸರಿಯಾದ ಮತ್ತು ಸಂಪೂರ್ಣವಾದ ವ್ಯವಸ್ಥಿತ ಟ್ರ್ಯಾಕ್ಟರ್ ಸರ್ವಿಸ್ ಮಾಡುವುದಕ್ಕೆ ಮತ್ತು ಅದರ ಮೇಂಟೆನೆನ್ಸ್ನ ವಿಧಿವಿಧಾನವನ್ನು ಕ್ರಮಬದ್ಧವಾಗಿ ತೋರಿಸುತ್ತದೆ. ಟ್ರ್ಯಾಕ್ಟರ್ನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಳಕೆ ಮಾಡುವಂತಹ ಲ್ಯೂಬ್ರಿಕೆಂಟ್ಸ್ ಮತ್ತು ಸ್ಪೇರ್ ಪಾರ್ಟ್ಸ್ ಅನ್ನು ಸರಿಯಾದ ಸಮಯದಲ್ಲಿ ಬದಲಾಯಿಸುವುದರಿಂದ ಟ್ರ್ಯಾಕ್ಟರ್ನ ಬಾಳಿಕೆ 50% ಹೆಚ್ಚಾಗುತ್ತದೆ. ಅಂದರೆ ಗ್ರಾಹಕರಿಗೆ ಸೋನಾಲಿಕಾ ಟ್ರ್ಯಾಕ್ಟರ್ ಬಾಳಿಕೆ ಬರುತ್ತದೆ ಬಹು ವರ್ಷ, ಯಾವುದೇ ಅಡೆತಡೆ ಇಲ್ಲದೆ. ಇದರಲ್ಲಿ ಒಳ್ಳೆಯ ವಿಚಾರ ಅಂದರೆ ಗ್ರಾಹಕರಿಗೆ ಸಂತೃಪ್ತಿ ಸಿಗುತ್ತದೆ ಹಾಗೂ ನಮ್ಮ ಸೋನಾಲಿಕಾ ಟ್ರ್ಯಾಕ್ಟರ್ನಲ್ಲಿ ಗ್ರಾಹಕರ ವಿಶ್ವಾಸ ಹೆಚ್ಚುತ್ತದೆ. ರೈತ ಬಾಂಧವರಿಗೆ ಅತ್ಯಂತ ಅಗತ್ಯ ಅಂತಂದ್ರೆ ಟ್ರ್ಯಾಕ್ಟರ್. ಅವರ ಎಲ್ಲ ಅಗತ್ಯಗಳನ್ನು ಗಮನದಲ್ಲಿರಿಸಿ ಡಿಐ ಮತ್ತು ಆರ್ಎಕ್ಸ್ ಸೀರೀಸ್ನ ಸೋನಾಲಿಕಾ ಟ್ರ್ಯಾಕ್ಟರ್ ಅನ್ನು ರೈತರ ಅಗತ್ಯಗಳನ್ನು ಪೂರ್ತಿಗೊಳಿಸುವುದಕ್ಕಾಗಿ ತಯಾರಿಸಲಾಗಿದೆ. ಇವರು ಶ್ರೀಮಾನ್ ಮೋಹನ್ ಪ್ರಸಾದ್. ಇತ್ತೀಚೆಗಷ್ಟೇ ಇವರು ಸೋನಾಲಿಕಾ ಡಿಐ ಸೀರೀಸ್ನ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅದನ್ನವರು ಸರ್ವಿಸ್ಗಾಗಿ ಸೋನಾಲಿಕಾ ಶೋರೂಮ್ನ ವರ್ಕ್ಶಾಪ್ಗೆ ತಂದಿದ್ದಾರೆ. ವರ್ಕ್ಶಾಪ್ ಮ್ಯಾನೇಜರ್ ಮಿಸ್ ಅಂಜು ಅವರನ್ನು ಸ್ವಾಗತಿಸುತ್ತಾರೆ. ಅವರ ಸರ್ವಿಸ್ ಜಾಬ್ ಕಾರ್ಡ್ ಸಿದ್ಧಪಡಿಸುತ್ತಾರೆ. ಚೌಧರಿ ಸಾಹೇಬರು ಚಾಲಕ ಪುಸ್ತಕದ ಅನುಸಾರ 50 ಗಂಟೆ ಮತ್ತು 1 ತಿಂಗಳ ಒಳಗಾಗಿ ತಮ್ಮ ಟ್ರ್ಯಾಕ್ಟರ್ನ ಮೊದಲ ಸರ್ವಿಸಿಂಗ್ ಆಗಿ ಬರ್ತಿದ್ದಾರೆ. ಇಡೀ ಕೆಲಸವನ್ನು ತಿಳಿದುಕೊಂಡ ನಂತರ ಚೌಧರಿ ಸಾಹೇಬ್ರನ್ನ ಕಸ್ಟಮರ್ ಲಾಂಜ್ನಲ್ಲಿ ಸರಿಯಾದ ಸ್ಥಳದಲ್ಲಿ ಕುಳ್ಳಿರಿಸಲಾಗುತ್ತದೆ ಮತ್ತು ಸರ್ವಿಸ್ನ ಎಲ್ಲಾ ಮಾಹಿತಿಯನ್ನು ಫೋರ್ಮ್ಯಾನ್ ತನಕ ತಲುಪಿಸಲಾಗಿದೆ. ನಮ್ಮ ಎಕ್ಸ್ಪರ್ಟ್ ಮೆಕ್ಯಾನಿಕ್ ಪೂರ್ತಿಯಾಗಿ ತರಬೇತಿ ಪಡೆದವರು. ಒಂದೊಂದಾಗಿ ಟ್ರ್ಯಾಕ್ಟರ್ನ ಪರೀಕ್ಷೆ, ಅಗತ್ಯ ಬದಲಾವಣೆಗಳು ಮತ್ತು ಕ್ಲೀನಿಂಗ್ ಮೊದಲ ಸರ್ವಿಸ್ನಲ್ಲಿ ಬಹಳ ಅಗತ್ಯ. ಎಲ್ಲಕ್ಕೂ ಮೊದಲು ಟ್ರ್ಯಾಕ್ಟರ್ ಅನ್ನು ನೀರಿನ ಕಾರಂಜಿಯಿಂದ ಚೆನ್ನಾಗಿ ತೊಳೆಯಲಾಗುತ್ತದೆ. ಎಲ್ಲೂ ಸಹ ಮಣ್ಣು, ಆಯಿಲ್ ಅಥವಾ ಗ್ರೀಸ್ ಟ್ರ್ಯಾಕ್ಟರ್ನ ಬಾಡಿಯಲ್ಲಿ ಉಳಿಯಬಾರದು. ತೊಳೆದಾದ ನಂತರ ಟ್ರ್ಯಾಕ್ಟರ್ ಅನ್ನು ವರ್ಕ್ಶಾಪ್ ಬೇಗೆ ತಂದು ಒಣಗಿಸಲಾಗುತ್ತದೆ. ಈಗ ಮೆಕ್ಯಾನಿಕ್ ಸಾಹೇಬರು ಟ್ರ್ಯಾಕ್ಟರ್ನ ಸರ್ವಿಸಿಂಗ್ ಪ್ರಾರಂಭ ಮಾಡ್ತಾರೆ. ಇಂಜಿನ್ ಸಂಪಿನ ಡ್ರೈನ್ ಪ್ಲಗ್ ತೆರೆದು ಇಂಜಿನ್ ಆಯಿಲ್ ತೆಗೆಯಲಾಗುತ್ತದೆ ಮತ್ತು ಇದರ ಇಂಜಿನ್ ಆಯಿಲ್ ಫಿಲ್ಟರ್ ಅನ್ನು ಬದಲಾಯಿಸಲಾಗುತ್ತದೆ. ಎಲ್ಲ ಆಯಿಲ್ ತೆಗೆದ ನಂತರ ಡ್ರೈನ್ ಪ್ಲಗ್ ಅನ್ನು ಬಿಗಿಯಲಾಗುತ್ತದೆ ಮತ್ತು ಇಂಜಿನ್ನಲ್ಲಿ ಸೋನಾಲಿಕಾ ಮ್ಯಾಕ್ಸಿಮಾ ಇಂಜಿನ್ ಆಯಿಲ್ ಅನ್ನು ನಿರ್ಧಾರಿತ ಪ್ರಮಾಣದಲ್ಲಿ ತುಂಬಲಾಗುತ್ತದೆ. ಈಗ ಏರ್ ಕ್ಲೀನರ್ ಅಸೆಂಬ್ಲಿಯನ್ನು ತೆರೆದು ಏರ್ ಕ್ಲೀನರ್ನ ಜಾಲಿಯನ್ನ ಮತ್ತು ಬೌಲ್ ಅನ್ನ ಡೀಸೆಲ್ ಮತ್ತು ಏರ್ ಪ್ರೆಷರ್ನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಲಾಗುತ್ತದೆ. ಸ್ವಚ್ಛಗೊಳಿಸಿದ ನಂತರ ಏರ್ ಕ್ಲೀನರ್ ಬೌಲ್ ಅನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಆಯಿಲ್ ತುಂಬಿ ಫಿಟ್ ಮಾಡಲಾಗುತ್ತದೆ. ನೆನಪಿಡಿ, ಎಲ್ಲಿ ತನಕ ಒಣ ಏರ್ ಕ್ಲೀನರ್ ಅಥವಾ ಡ್ರೈ ಏರ್ ಕ್ಲೀನರ್ ಜೋಡಿಸಲಾಗಿದೆಯೋ ಅಲ್ಲಿ ಫಿಲ್ಟರ್ ಎಲಿಮೆಂಟ್ ಅನ್ನು ಗಾಳಿಯಿಂದ ಸ್ವಚ್ಛಗೊಳಿಸಲಾಗುತ್ತದೆ. ಒಂದು ವೇಳೆ ಫಿಲ್ಟರ್ ಎಲಿಮೆಂಟ್ ತುಂಡಾಗಿದ್ದರೆ ಅಥವಾ ಹರಿದಿದ್ದರೆ ಅದನ್ನು ಅಗತ್ಯವಾಗಿ ಬದಲಾಯಿಸಬೇಕು. ಈಗ ಫ್ಯೂಯಲ್ ಕಾಕ್ ಅನ್ನು ಬಂದ್ ಮಾಡಿ ಎಫ್ಐಪಿಯ ಫೀಡ್ ಪಂಪ್ ಬೌಲ್ ಅಥವಾ ಜಾಲಿಯನ್ನು ಸ್ವಚ್ಛ ಮಾಡಲಾಗುತ್ತದೆ. ಫ್ಯೂಯಲ್ ಫಿಲ್ಟರ್ ಬೌಲ್ನ ಡ್ರೈನ್ ಪ್ಲಗ್ ಅನ್ನು ತೆರೆದು ಹಾಳಾದ ಡೀಸೆಲ್ ಅನ್ನು ತೆಗೆಯಲಾಗುತ್ತದೆ ಮತ್ತು ಫ್ಯೂಯಲ್ ಕೋಕಿನ ಜಾಲಿಯನ್ನು ಸಹ ಸ್ವಚ್ಛಗೊಳಿಸಲಾಗುತ್ತದೆ. ವಾಟರ್ ಸಪರೇಟರ್ನಿಂದಲೂ ನೀರನ್ನು ಹೊರತೆಗೆಯಲಾಗುತ್ತದೆ. ಈಗ 3 ಸಿಲಿಂಡರ್ ಎಂಜಿನ್ನ ಟ್ಯಾಪೆಟ್ ಕ್ಲಿಯರೆನ್ಸ್ ಸೆಟ್ ಮಾಡಲಾಗುತ್ತದೆ. ಕಂಪನಿಯ ಮಾನಕದನುಸಾರ ಇನ್ಲೆಟ್ ವಾಲ್ವ್ನ ಕ್ಲಿಯರೆನ್ಸ್ 0.2 ರಿಂದ 0.3 mm ಮತ್ತು ಎಕ್ಸಾಸ್ಟ್ ವಾಲ್ವ್ನ ಕ್ಲಿಯರೆನ್ಸ್ 0.2 ರಿಂದ 0.4 ಮಿಲಿಮೀಟರ್ ಇಡಲಾಗುತ್ತದೆ. ಈಗ ಎಂಜಿನ್ ಅನ್ನು ತಿರುಗಿಸಲಾಗುತ್ತದೆ ಮತ್ತು ಟ್ಯಾಪೆಟ್ ವಾಲ್ವ್ ನಂಬರ್ 2 ಮತ್ತು ನಂಬರ್ 5 ಅನ್ನು ಪೂರ್ತಿಯಾಗಿ ಒತ್ತಲಾಗುತ್ತದೆ. ಪೂರ್ತಿ ಒತ್ತಿದ ನಂತರ ವಾಲ್ವ್ ನಂಬರ್ 1, 3, 4 ಮತ್ತು 6 ಅನ್ನು ಫಿಲ್ಲರ್ ಗೇಜ್ ಮೂಲಕ ಸೆಟ್ ಮಾಡಲಾಗುತ್ತದೆ. ನಂತರ ಎಂಜಿನ್ ಅನ್ನು 270 ಡಿಗ್ರಿ ಕ್ಲಾಕ್ ವೈಸ್ ತಿರುಗಿಸಲಾಗುತ್ತದೆ ಹಾಗೂ 3 ಮತ್ತು 5 ನಂಬರ್ ವಾಲ್ವ್ ಅನ್ನು ಪೂರ್ತಿಯಾಗಿ ಒತ್ತಲಾಗುತ್ತದೆ. ಪೂರ್ತಿಯಾಗಿ ಒತ್ತಿದ ನಂತರ 2 ಮತ್ತು ನಂಬರ್ 5 ವಾಲ್ವ್ ಕ್ಲಿಯರೆನ್ಸ್ ಫಿಲ್ಲರ್ ಗೇಜ್ ಮೂಲಕ ಸೆಟ್ ಮಾಡಲಾಗುತ್ತದೆ. ಈಗ 4 ಸಿಲಿಂಡರ್ ಎಂಜಿನ್ನ ಟ್ಯಾಪೆಟ್ ಸೆಟ್ ಮಾಡುವ ವಿಧಾನ ಈ ರೀತಿ ಇದೆ. ಇದರಲ್ಲಿ ಮೊದಲು 6 ಮತ್ತು 7 ನಂಬರ್ ವಾಲ್ವ್ ಅನ್ನು ಒತ್ತಲಾಗುತ್ತದೆ. ಪೂರ್ತಿಯಾಗಿ ಒತ್ತಿದ ನಂತರ 1, 2, 3, 4, 5 ಮತ್ತು 8 ವಾಲ್ವ್ ಅನ್ನು ಫಿಲ್ಲರ್ ಗೇಜ್ ಮೂಲಕ ಸೆಟ್ ಮಾಡಲಾಗುತ್ತದೆ.
ನಂತರ ಎಂಜಿನ್ ಅನ್ನು 180 ಡಿಗ್ರಿ ಕ್ಲಾಕ್ ವೈಸ್ ತಿರುಗಿಸಬೇಕು. 3 ಮತ್ತು 8 ನಂಬರ್ ವಾಲ್ವ್ ಅನ್ನು ಪೂರ್ತಿ ಒತ್ತಬೇಕು. ಪೂರ್ತಿ ಒತ್ತಿದಾಗ 6 ಮತ್ತು 7 ನಂಬರ್ ವಾಲ್ವ್ ಫಿಲ್ಲರ್ ಗೇಜ್ ಮೂಲಕ ಸೆಟ್ ಮಾಡಲಾಗುತ್ತದೆ. ಹೈಡ್ರಾಲಿಕ್ ಆಯಿಲ್ ಸ್ಟ್ರೈನರ್ ಅನ್ನು ತೆರೆದು ಅದನ್ನು ಸ್ವಚ್ಛಗೊಳಿಸಲಾಗುತ್ತದೆ ಮತ್ತು ಹೈಡ್ರಾಲಿಕ್ ಆಯಿಲ್ ಫಿಲ್ಟರ್ ಅನ್ನು ಬದಲಾಯಿಸಲಾಗುತ್ತದೆ. ಈಗ ರೇಡಿಯೇಟರ್ನ ರಿಕವರಿ ಟ್ಯಾಂಕಿನ ಕೂಲೆಂಟ್ ಲೆವೆಲ್ನ ಪರೀಕ್ಷೆ ಮಾಡಲಾಗುತ್ತದೆ ಮತ್ತು ಕಡಿಮೆ ಇದ್ದರೆ ಪೂರ್ತಿಗೊಳಿಸಲಾಗುತ್ತದೆ. ಬ್ಯಾಟರಿಯ ಇಲೆಕ್ಟ್ರೋಲೈಟ್ ಲೆವೆಲ್ ಅನ್ನು ಪರೀಕ್ಷಿಸಲಾಗುತ್ತದೆ. ಏನಾದರೂ ಕೊರತೆ ಇದ್ದರೆ ಅದನ್ನು ಪೂರ್ತಿಗೊಳಿಸಲಾಗುತ್ತದೆ ಹಾಗೂ ಮಲ್ಟಿಮೀಟರ್ನಿಂದ ವೋಲ್ಟೇಜ್ ಪರೀಕ್ಷೆ ಮಾಡಲಾಗುತ್ತದೆ. ಇದು 12.8 ವೋಲ್ಟ್ಗಿಂತ ಕಡಿಮೆ ಇದ್ದರೆ ಬ್ಯಾಟರಿಯನ್ನು ಚೇಂಜ್ ಮಾಡಲಾಗುತ್ತದೆ. ಫ್ಯಾನ್ ಬೆಲ್ಟಿನ ಟೆನ್ಷನ್ ಅನ್ನು ಚೆಕ್ ಮಾಡಬೇಕು. ಇದು 10 ರಿಂದ 12 ಮಿಲಿಮೀಟರ್ ತನಕ ಇರಬೇಕು. ಮೆಕ್ಯಾನಿಕಲ್ ಸ್ಟಿಯರಿಂಗ್ ಬಾಕ್ಸ್ ಆಯಿಲ್ನ ಲೆವೆಲ್ ಅನ್ನು ಪರಿಶೀಲಿಸಿ. ಕಡಿಮೆ ಇದ್ದರೆ ಅದನ್ನು ಪೂರ್ತಿಗೊಳಿಸಬೇಕು. ಒಂದು ವೇಳೆ ಪವರ್ ಸ್ಟಿಯರಿಂಗ್ ಇದ್ದರೆ ಸ್ಟಿಯರಿಂಗ್ ಟ್ಯಾಂಕಿನ ಲೆವೆಲ್ ಚೆಕ್ ಮಾಡಲಾಗುತ್ತದೆ. ಒಂದು ವೇಳೆ ಕಡಿಮೆ ಇದ್ದರೆ ಅದನ್ನು ಪೂರ್ತಿಗೊಳಿಸಲಾಗುತ್ತದೆ. ಟ್ರ್ಯಾಕ್ಟರ್ನ ಬ್ರೇಕ್ ಮತ್ತು ಕ್ಲಚ್ ಪೆಡಲ್ನ ಫ್ರೀ ಪ್ಲೇ ಅನ್ನು ಪರಿಶೀಲಿಸಲಾಗುತ್ತದೆ. ಬ್ರೇಕ್ ಪೆಡಲ್ನ ಫ್ರೀ ಪ್ಲೇ 50 ರಿಂದ 55 mm ಹಾಗೂ ಕ್ಲಚ್ ಪೆಡಲ್ ಫ್ರೀ ಪ್ಲೇ 25 ರಿಂದ 35 mm ಇರಬೇಕು. ಒಂದು ವೇಳೆ ಹೆಚ್ಚು ಅಥವಾ ಕಡಿಮೆ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡಲಾಗುತ್ತದೆ. ಈಗ ಟ್ರ್ಯಾಕ್ಟರ್ನ ಎಲ್ಲಾ ನಟ್ ಬೋಲ್ಟ್ಗಳನ್ನು ಚೆಕ್ ಮಾಡಲಾಗುತ್ತದೆ ಮತ್ತು ಟಾರ್ಕ್ ರೆಂಚಿನಿಂದ ನಿರ್ದಿಷ್ಟ ಟಾರ್ಕಿಗೆ ಬಿಗಿಯಲಾಗುತ್ತದೆ. ಫ್ರಂಟ್ ಟೈರ್ನ ಟೋ ಇನ್ನ ಪರೀಕ್ಷೆ ಮಾಡಲಾಗುತ್ತದೆ. ಹೆಚ್ಚು ಅಥವಾ ಕಡಿಮೆ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡಲಾಗುತ್ತದೆ. ಆಯಿಲ್ ಗೇಜ್, ಟೆಂಪರೇಚರ್ ಗೇಜ್ ಮತ್ತು ಅನ್ಯ ಮೀಟರ್ನ ಕಾರ್ಯಶೈಲಿಯ ಪರೀಕ್ಷೆ ಮಾಡಲಾಗುತ್ತದೆ ಮತ್ತು ಟ್ರ್ಯಾಕ್ಟರ್ನ ಎಂಜಿನ್ನ RPM ಅನ್ನು ಪರೀಕ್ಷಿಸಲಾಗುತ್ತದೆ. ಟ್ರ್ಯಾಕ್ಟರ್ನಲ್ಲಿ ಇರುವ ಎಲ್ಲ ಬ್ರೀದರ್, ಉದಾಹರಣೆಗೆ ಎಲ್ಲಿದ್ದರೂ ಸಹ ಇಂಜಿನ್, ಟ್ರಾನ್ಸ್ಮಿಷನ್, ಹೈಡ್ರಾಲಿಕ್ ಮತ್ತು ಫ್ರಂಟ್ 4 ವೀಲ್ ಡ್ರೈವ್ ಇದನ್ನು ಸಹ ಸ್ವಚ್ಛಗೊಳಿಸಲಾಗುತ್ತದೆ. ಕೊನೆಯಲ್ಲಿ ಟ್ರ್ಯಾಕ್ಟರ್ನ ವಾಷಿಂಗ್, ಗ್ರೇಸಿಂಗ್ ಮತ್ತು ಟೈರ್ ಪ್ರೆಷರ್ನ ಪರೀಕ್ಷೆ ಮಾಡಿದ ನಂತರ ರೋಡ್ ಟೆಸ್ಟ್ ಕೂಡ ಮಾಡಲಾಗುತ್ತದೆ ಮತ್ತು ಹೈಡ್ರಾಲಿಕ್ನ ಕೆಲಸವನ್ನು ಸಹ ಚೆಕ್ ಮಾಡಿ ನೋಡಲಾಗುತ್ತದೆ. ಇಲ್ಲಿಗೆ ಮೊದಲನೇ ಸರ್ವಿಸ್ನ ಪ್ರಕ್ರಿಯೆ ಮುಕ್ತಾಯವಾಗುತ್ತದೆ ಮತ್ತು ಟ್ರ್ಯಾಕ್ಟರ್ ಅನ್ನು ಶ್ರೀ ಮೋಹನ್ ಪ್ರಸಾದ್ ಅವರ ವಶಕ್ಕೆ ಕೊಡಲಾಗುತ್ತದೆ ಮತ್ತು ಮುಂದಿನ ಸರ್ವಿಸ್ ಇವತ್ತಿನಿಂದ 2 ತಿಂಗಳ ಒಳಗಾಗಿ ಅಥವಾ 250 ಗಂಟೆ ಬಳಕೆ ಒಳಗಾಗಿ ಅಗತ್ಯವಾಗಿ ಮಾಡಿಸುವ ಸಲಹೆ ನೀಡಲಾಗುತ್ತದೆ. ಸರ್ವಿಸ್ 2. ಬನ್ನಿ ನೋಡೋಣ, ಎರಡನೇ ಸರ್ವಿಸ್ 250 ಗಂಟೆಗಳ ಒಳಗೆ ಅಥವಾ ಡೆಲಿವರಿಯ 3 ತಿಂಗಳ ಒಳಗೆ ಯಾವುದು ಮೊದಲು ಅದರೊಳಗಾಗಿ ಮಾಡಿಸಬೇಕು. ಇದರಲ್ಲಿ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲ ಕೆಲಸಗಳು ಅಲ್ಲದೆ ಪ್ರೈಮರಿ ಫ್ಯೂಯಲ್ ಫಿಲ್ಟರ್ ಅನ್ನು ಬದಲಾಯಿಸಲಾಗುತ್ತದೆ. RX ಸೀರೀಸ್ನಲ್ಲಿ ಒಣ ಏರ್ ಕ್ಲೀನರ್ನ ಪ್ರೈಮರಿ ಫಿಲ್ಟರ್ ಎಲಿಮೆಂಟ್ ಅನ್ನು ಸ್ವಚ್ಛ ಮಾಡಲಾಗುತ್ತದೆ. ಇದರಲ್ಲಿ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲ ಕೆಲಸಗಳನ್ನು ಕೂಡ ಮಾಡಲಾಗುತ್ತದೆ, ಏಕೆಂದರೆ ಗ್ರಾಹಕರು ತಮ್ಮ ಟ್ರ್ಯಾಕ್ಟರ್ ಅನ್ನು ಮುಂದಿನ 250 ಗಂಟೆಗಳ ತನಕ ನಡೆಸಲು ಯಾವುದೇ ರೀತಿಯ ತೊಂದರೆ ಆಗಬಾರದು. ಸರ್ವಿಸ್ 3. 500 ಗಂಟೆ ಅಥವಾ ಡೆಲಿವರಿಯ 6 ತಿಂಗಳ ಒಳಗಾಗಿ ಯಾವುದು ಮೊದಲು ಆಗುತ್ತದೆಯೋ ಆಗ ಸರ್ವಿಸ್ ಮಾಡಿಸಬೇಕು. ಈ 3ನೇ ಸರ್ವಿಸ್ನಲ್ಲೂ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲ ಪ್ರಕ್ರಿಯೆಗಳನ್ನು ಪುನರಾವರ್ತಿಸಲಾಗುತ್ತದೆ. ಅಷ್ಟು ಮಾತ್ರವಲ್ಲ, ಆಯಿಲ್ ಮತ್ತು ಫಿಲ್ಟರ್ ಅನ್ನು ಬದಲಾಯಿಸುವ ಹಂತದಲ್ಲಿ ಸೆಕೆಂಡರಿ ಫ್ಯೂಯಲ್ ಫಿಲ್ಟರ್ ಮತ್ತು ಪವರ್ ಸ್ಟಿಯರಿಂಗ್ ಟ್ಯಾಂಕಿನ ಆಯಿಲ್ ಮತ್ತು ಆಯಿಲ್ ಫಿಲ್ಟರ್ ಅನ್ನು ಸಹ ಬದಲಾಯಿಸಲಾಗುತ್ತದೆ ಮತ್ತು ಒಣ ಏರ್ ಕ್ಲೀನರ್ನ ಪ್ರೈಮರಿ ಎಲಿಮೆಂಟ್ ಅನ್ನು ಸ್ವಚ್ಛ ಮಾಡಲಾಗುತ್ತದೆ. ಸರ್ವಿಸ್ 4. 750 ಗಂಟೆ ಅಥವಾ ಡೆಲಿವರಿಯ 9 ತಿಂಗಳ ಒಳಗಾಗಿ ಯಾವುದು ಮೊದಲಾಗುತ್ತದೋ ಆಗ ಸರ್ವಿಸ್ ಮಾಡಿಸಬೇಕು. ಗ್ರಾಹಕರು 4ನೇ ಸರ್ವಿಸ್ಗಾಗಿ, ಅಂದರೆ ಟ್ರ್ಯಾಕ್ಟರ್ನ ಸುಮಾರು 750 ಗಂಟೆಯ ಕೆಲಸದ ಒಳಗಾಗಿ ಸರ್ವಿಸ್ಗೆ ಬಂದಾಗಲೂ ಸಹ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲ ಪ್ರಕ್ರಿಯೆಗಳನ್ನು ಪುನರಾವರ್ತಿಸಬೇಕು. ಅದರ ಜೊತೆಗೆ ಆಯಿಲ್ ಮತ್ತು ಫಿಲ್ಟರ್ ಅನ್ನು ಬದಲಾಯಿಸುವ ಹಂತದಲ್ಲಿ ಸೆಕೆಂಡರಿಯ ಬದಲಾಗಿ ಪ್ರೈಮರಿ ಫ್ಯೂಯಲ್ ಫಿಲ್ಟರ್ ಅನ್ನು ಬದಲಾಯಿಸಲಾಗುತ್ತದೆ. ಅದರ ಜೊತೆಗೆ ಮ್ಯಾಗ್ನೆಟಿಕ್ ಹೈಡ್ರಾಲಿಕ್ ಸ್ಟ್ರೈನರ್ ಅನ್ನು ಸಹ ಬದಲಾಯಿಸಲಾಗುತ್ತದೆ. ಒಣಗಿದ ಏರ್ ಕ್ಲೀನರ್ನ ಪ್ರೈಮರಿ ಎಲಿಮೆಂಟ್ ಅನ್ನು ಸಹ ಬದಲಾಯಿಸಲಾಗುತ್ತದೆ. ಸರ್ವಿಸ್ 5. 1000 ಗಂಟೆ ಅಥವಾ ಡೆಲಿವರಿಯ 12 ತಿಂಗಳ ಒಳಗಾಗಿ ಯಾವುದು ಮೊದಲು ಬರುತ್ತದೋ ಅದರಂತೆ ಸರ್ವಿಸ್ ಮಾಡಿಸಬೇಕು.
5ನೇ ಸರ್ವಿಸಿಂಗ್ನ ಸಮಯದಲ್ಲಿ 1000 ಗಂಟೆಯ ಒಳಗಾಗಿ ಆಗಿದ್ದರೂ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲಾ ಪ್ರಕ್ರಿಯೆಗಳನ್ನು ಪುನರಾವರ್ತಿಸಬೇಕು. ಅದರ ಜೊತೆಗೆ ಇನ್ನೂ ಕೆಲವು ಕೆಲಸಗಳನ್ನು ಮಾಡಿಸಲಾಗುತ್ತದೆ. ಆಯಿಲ್ ಮತ್ತು ಫಿಲ್ಟರ್ ಅನ್ನು ಬದಲಾಯಿಸುವ ಹಂತದಲ್ಲಿ ಸೆಕೆಂಡರಿ ಫ್ಯೂಯಲ್ ಫಿಲ್ಟರ್, ಇಂಜಿನ್ ಆಯಿಲ್, ಹೈಡ್ರಾಲಿಕ್ ಫಿಲ್ಟರ್ ಮತ್ತು ಟ್ರಾನ್ಸ್ಮಿಷನ್ ಆಯಿಲ್ ಅನ್ನು ಸಹ ಬದಲಾಯಿಸಲಾಗುತ್ತದೆ. ಸರ್ವಿಸ್ 6. 1250 ಗಂಟೆಗಳು ಅಥವಾ ಡೆಲಿವರಿಯ 15 ತಿಂಗಳ ಒಳಗಾಗಿ ಮೊದಲು ಯಾವುದು ಬರುತ್ತದೋ ಅದರಂತೆ ಸರ್ವಿಸ್ ಮಾಡಿಸಬೇಕು. 6ನೇ ಸರ್ವಿಸಿಂಗ್ನ ಸಮಯದಲ್ಲಿ 1250 ಗಂಟೆಯ ಒಳಗಾಗಿ ಆಗಿದ್ದರೂ ಸಹ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲ ಪ್ರಕ್ರಿಯೆಗಳನ್ನು ಪುನರಾವರ್ತಿಸಲಾಗುತ್ತದೆ. ಅದರ ಜೊತೆಗೆ ಇನ್ನೂ ಕೆಲವು ಕಾರ್ಯಗಳಿವೆ. ಉದಾಹರಣೆಗೆ ಪ್ರೈಮರಿ ಫ್ಯೂಯಲ್ ಫಿಲ್ಟರ್, ಮತ್ತು ಪವರ್ ಸ್ಟಿಯರಿಂಗ್ ಟ್ಯಾಂಕಿನ ಆಯಿಲ್ ಫಿಲ್ಟರ್ ಮತ್ತು ಆಯಿಲ್ ಅನ್ನು ಬದಲಾಯಿಸಲಾಗುತ್ತದೆ. ಸರ್ವಿಸ್ 7. 1500 ಗಂಟೆ ಅಥವಾ ಡೆಲಿವರಿಯ 18 ತಿಂಗಳ ಒಳಗಾಗಿ ಯಾವುದು ಮೊದಲು ಅದರಂತೆ ಸರ್ವಿಸ್ ಮಾಡಿಸಬೇಕು. ಮೊದಲ ಸರ್ವಿಸ್ ಪ್ರಕ್ರಿಯೆ ಮಾತ್ರವಲ್ಲದೆ ಸೆಕೆಂಡರಿ ಫ್ಯೂಯಲ್ ಫಿಲ್ಟರ್ ಮತ್ತು ಹೈಡ್ರಾಲಿಕ್ ಮ್ಯಾಗ್ನೆಟಿಕ್ ಸ್ಟೇನರ್ ಅನ್ನು ಸಹ ಬದಲಾಯಿಸಲಾಗುತ್ತದೆ. ಸರ್ವಿಸ್ 8. 1750 ಗಂಟೆ ಅಥವಾ ಡೆಲಿವರಿಯ 21 ತಿಂಗಳ ಒಳಗೆ ಯಾವುದು ಮೊದಲಾಗುತ್ತೋ ಅದರಂತೆ ಸರ್ವಿಸ್ ಮಾಡಿಸಬೇಕು. ಮೊದಲ ಸರ್ವಿಸ್ನಲ್ಲಿ ಮಾಡಲಾದ ಎಲ್ಲ ಪ್ರಕ್ರಿಯೆಗಳು ಮಾತ್ರವಲ್ಲದೆ ಪ್ರೈಮರಿ ಫ್ಯೂಯಲ್ ಫಿಲ್ಟರ್ ಅನ್ನು ಬದಲಾಯಿಸಬೇಕು. ಸರ್ವಿಸ್ 9. 2000 ಗಂಟೆ ಅಥವಾ ಡೆಲಿವರಿಯ 24 ಗಂಟೆಗಳ ಒಳಗಾಗಿ ಯಾವುದು ಮೊದಲೋ ಅದರಂತೆ ಸರ್ವಿಸ್ ಮಾಡಿಸಬೇಕು. ಮೊದಲ ಸರ್ವಿಸ್ ಪ್ರಕ್ರಿಯೆ ಅಲ್ಲದೆ ಸೆಕೆಂಡರಿ ಫ್ಯೂಯಲ್ ಫಿಲ್ಟರ್, ಪವರ್ ಸ್ಟಿಯರಿಂಗ್ ಆಯಿಲ್ ಫಿಲ್ಟರ್ ಮತ್ತು ಆಯಿಲ್ ಅನ್ನು ಸಹ ಬದಲಾಯಿಸಬೇಕಾಗುತ್ತದೆ. ಒಂದು ವೇಳೆ ಮೆಕ್ಯಾನಿಕಲ್ ಸ್ಟಿಯರಿಂಗ್ ಇದ್ದಲ್ಲಿ ಅದರ ಆಯಿಲ್ ಅನ್ನು ಸಹ ಬದಲಾಯಿಸಲಾಗುತ್ತದೆ. ಟ್ರಾನ್ಸ್ಮಿಷನ್ ಆಯಿಲ್ ಮತ್ತು ಹೈಡ್ರಾಲಿಕ್ ಫಿಲ್ಟರ್ ಅನ್ನು ಸಹ ಬದಲಾಯಿಸಲಾಗುತ್ತದೆ. ನೆನಪಿಡಿ, ಪ್ರತಿ ಸರ್ವಿಸ್ನಲ್ಲೂ ಮೊದಲ ಸರ್ವಿಸ್ನಲ್ಲಿ ಮಾಡಿದ ಎಲ್ಲ ಪ್ರಕ್ರಿಯೆಗಳನ್ನು ಪುನರಾವರ್ತಿಸಬೇಕಾದ್ದು ಅತಿ ಅಗತ್ಯ. ಹಾಗೂ ಪ್ರತಿ 250 ಗಂಟೆಯ ಒಳಗಾಗಿ ಸರ್ವಿಸಿಂಗ್ ಮಾಡಿಸಬೇಕಾದ್ದು ಸಹ ಅಗತ್ಯ. ಪ್ರತಿ 3ನೇ ಬಾರಿ ಪ್ರೈಮರಿ ಏರ್ ಫಿಲ್ಟರ್ನ ಜೊತೆಗೆ ಸೆಕೆಂಡರಿ ಏರ್ ಫಿಲ್ಟರ್ ಅನ್ನು ಬದಲಾಯಿಸಬೇಕಾದ್ದು ಕೂಡ ಅಗತ್ಯ. ನಮ್ಮ ಮೋಹನ್ ಪ್ರಸಾದ್ರಂತೆ ನೀವು ಸಹ ಇತರ ಗ್ರಾಹಕರ ಟ್ರ್ಯಾಕ್ಟರ್ಗಳನ್ನು ಹಲವಾರು ವರ್ಷಗಳ ತನಕ ನಡೆಸಬೇಕು ಅಂತಿದ್ರೆ ಅದರ ಬಗ್ಗೆ ಕಾಳಜಿ ವಹಿಸಿ ಟ್ರ್ಯಾಕ್ಟರ್ ದೀರ್ಘ ಬಾಳಿಕೆ ಬರುವಂತೆ ಮಾಡಿ. ಈ ವಿಡಿಯೋ ಫಿಲ್ಮ್ ಅನ್ನು ನೋಡಿದ ನಂತರ ನೀವು ಟ್ರ್ಯಾಕ್ಟರ್ನ ನಿರ್ವಹಣೆ, ಇದರ ಬಳಕೆ ಅಥವಾ ಯಾವುದೇ ವಿಶೇಷ ಮಾಡೆಲ್ಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಯಸಿದರೆ ದಯವಿಟ್ಟು ಆಪರೇಟರ್ ಮ್ಯಾನ್ಯುವಲ್ ನೋಡಿ. ಸಂತುಷ್ಟ ಗ್ರಾಹಕರು ನಮ್ಮ ಗುರಿ.